ಕಳ್ಳಸ ಕನ್ನಡಿ ಹಿಡಿದು ಮಲ್ಲಿಗೆ ದಂಡೆಯ ಮುರಿದು ಹೆಜ್ಜೆಯನ್ನ ಕೂತದೇವಿ ಬಂದಾಳ, ಕೈಲಾಸದಿಂದ ಇಳಿದಾಳ, ಬಂದಾಳ ತಾಯಿ ಬಂದಾಳ, ಹುಲಿಕಲ್ ಗ್ರಾಮದಲ್ಲಿ ನೆಲೆಸ್ಯಾಳ, ಬಂದಾಳ ತಾಯಿ ಬಂದಾಳ, ಕೆಂಪಮ್ಮ ದೇವಿಯಾಗಿ ನೆಲೆಸ್ಯಾಳ. ಕಳ್ಳಸ ಕನ್ನಡಿ ಹಿಡಿದು ಮಲ್ಲಿಗೆ ದಂಡೆಯ ಮುರಿದು ಹೆಜ್ಜೆಯನ್ನ ಕೂತದೇವಿ ಬಂದಾಳ. ಮೆರೆದಾಳ ಮುಖಿ ನಗುವಲ್ಲಿ ಮುತ್ತನ್ನು ಚೆಲ್ಲುತ್ತ ಹುಲಿಕಲ್ ಗ್ರಾಮದ ಒಡತಿ ಕೆಂಪಮ್ಮ ತಾಯೇ. ಮುಖಿ ನಗುವಲ್ಲಿ ಮುತ್ತನ್ನು ಚೆಲ್ಲುತ್ತ ಭೂಮಿಗೆ ಭಾಗ್ಯವ ತರುತ್ತಾಳ, ಈಗಿನ ಹೊಳೆಯನ್ನು ಹರಿಸ್ಯಾಳ, ಬಂದ ಬವಳೆಗಳ ತೊರೆದಾಳ, ಈಗಿನ ಹೊಳೆಯನ್ನು ಹರಿಸ್ಯಾಳ, ಬಂದ ಬವಳೆಗಳ ತೊರೆದಾಳ. ಕಳ್ಳಸ ಕನ್ನಡಿ ಹಿಡಿದು ಮಲ್ಲಿಗೆ ದಂಡೆಯ ಮುರಿದು ಹೆಜ್ಜೆಯನ್ನ ಕೂತದೇವಿ ಬಂದಾಳ. ಅಮ್ಮ ಸುಮ್ಮತಿಗಳ ನಡುಗೆಗಳು. ಅಯ್ಯೋ ಏನ್ ಮಿಂಚು ಮುಗುತಿ ಮುರಿದು ತಾರೆ ಕಣ್ಣುಗಳೆರಡು ಸುದ್ದಿ ಸುಮ್ಮತಿಗಳ ನಡುಗೆಗಳು. ಕಾಲದಲ್ಲಿ ಅರಿಶಿನ ಹಣೆಯಲ್ಲಿ ಕುಂಕುಮ, ಭೂಮಿಗೆ ಭಾಗ್ಯವ ತರುತ್ತಾಳ, ಹಿಡಿದ ಭಾಗ್ಯವ ಕೊಡುತ್ತಾಳ, ಬಂದ ಬವಳೆಗಳ ತೊರೆದಾಳ, ಬೇಡಿದ ಭಾಗ್ಯವ ಕೊಡುತ್ತಾಳ, ಬಂದ ಬವಳೆಗಳ ತೊರೆದಾಳ. ಕಳ್ಳಸ ಕನ್ನಡಿ ಹಿಡಿದು ಮಲ್ಲಿಗೆ ದಂಡೆಯ ಮುರಿದು ಹೆಜ್ಜೆಯನ್ನ ಕೂತದೇವಿ ಬಂದಾಳ, ಕೈಲಾಸದಿಂದ ಇಳಿದಾಳ, ಹುಲಿಕಲ್ ಗ್ರಾಮದಲ್ಲಿ ನೆಲೆಸ್ಯಾಳ, ಕೆಂಪಮ್ಮ ದೇವಿಯಾಗಿ ನೆಲೆಸ್ಯಾಳ, ಹುಲಿಕಲ್ ಗ್ರಾಮದಲ್ಲಿ ನೆಲೆಸ್ಯಾಳ, ಕೆಂಪಮ್ಮ ದೇವಿಯಾಗಿ ನೆಲೆಸ್ಯಾಳ. ಕಳ್ಳಸ ಕನ್ನಡಿ ಹಿಡಿದು ಮಲ್ಲಿಗೆ ದಂಡೆಯ ಮುರಿದು ಹೆಜ್ಜೆಯನ್ನ ಕೂತದೇವಿ ಬಂದಾಳ. ಅಮ್ಮ ಹುಲಿಕಲ್ ಗ್ರಾಮದ ಒಡತಿ ಕೆಂಪಮ್ಮ ತಾಯೇ. ಕೆಂಪಮ್ಮ ತಾಯಿ ಹುಲಿಕಲ್ ಗ್ರಾಮದ ಕೆಂಪಮ್ಮ ದೇವಿಯ ಪಾದಕ್ಕೆ ಅಯ್ಯ ಕೂಗಿತ ಇದಕ್ಕೆ ಗಂಟು ಗಂಡರು ಕೂತಿದ್ರಿ ಅಂತ ಎಲ್ಲ ಕೂಗ್ಬೇಕು ಕೂಗ್ಬಾರ್ದು ಅಂತ ಮಾತಾಡಕ್ಕೆ ಬಂದಿರ್ಬೇಕು ಅನ್ನಗದೆ. ಹೌದು, ಭಗವಂತನ ಸಾಕಾರದ ಎಲ್ಲರೂ ಕೂಡ ಜೋರಾಗಿ ಕೂಗ್ತಾ ಇವತ್ತಿನ ಕಾರ್ಯಕ್ರಮ ಯಶಸ್ಸುಗೊಳಿಸಬೇಕು. ಯಾಕೆಂದ್ರೆ ಭಕ್ತಿ ಒಂದು ಮುಕ್ತಿಗೆ ಸುಲಭವಾದ ಸಾಧನ ಅಂತ ದೊಡ್ಡವರು ಹೇಳ್ತಾರೆ. ಪರಮಾತ್ಮನ ಭಕ್ತಿಯಿಂದ ಅಲ್ಲದೆ ಬೇರೆ ಇನ್ಯಾವುದರಿಂದ ಹೋಲಿಸಕ್ಕಾಗಲ್ಲ. ಭಕ್ತಿ ನಿಷ್ಠೆಯಿಂದ ಪರಮಾತ್ಮನನ್ನು ಗೆಲ್ಬಹುದು ವಿನಃ ಇನ್ಯಾವುದು ಕೂಡ ನಮ್ಮ ಜೊತೆಯಾಗಿ ಬರ್ತಕ್ಕಂಥದ್ದಲ್ಲ, ಯಾವುದು ಕೂಡ ಜೀವನದ ಶಾಶ್ವತವಾದದ್ದಂತ ಅಲ್ಲ ಅಂತ ದೊಡ್ಡವರು ಹೇಳಿದ್ದಾರೆ. ಅಂತ ಪುಣ್ಯ
ಗಾಳಿಯ ಪಟದಂತೆ ನಾನಯ್ಯ, ಹಾಡಿಸೋ ಸೂತ್ರಧಾರಿಯು ನೀನಯ್ಯ. ಹೇಳಿದ ನೀತಿಯ ಕೇಳದೆ ಹೋದೆ, ಕೇಳಿ ನಡೆಯದೆ ಅವಿವೇಕಿಯಾದೆ. ಎಲ್ಲವೂ ನಾನು ನನ್ನದು ಎಂದು ನಂಬಿದೆನಯ್ಯ ಶಾಶ್ವತವೆಂದು. ಎಲ್ಲ ಸುಳ್ಳೋ ಎಲ್ಲವೂ ಕೊಳ್ಳೋ, ತಿಳಿದೆನು ಎಂದು ನಾನು ನಿತ್ಯ ನೀನು ಸತ್ಯ. ನಾಶವಾಯಿತು ನೀನೆಯೆಂಬ ನೀತಿ ನಿಜವಾಯಿತು. ಒಳಗಿನ ಕಣ್ಣನು ತೆರೆಸಿದೆಯೋ, ನನ್ನಯ ಮರ್ಮವ ತಿಳಿಸಿದೆಯೋ. ನಾನೆಯೆಂಬ ಭಾವ ನಾಶವಾಯಿತು, ನೀನೆಯೆಂಬ ನೀತಿ ನಿಜವಾಯಿತು. ಹೇ ಕೃಷ್ಣ ಹೆಂಡತಿ ಮಕ್ಕಳು ಬಂಧು ಬಳಗ ರಾಜಭೋಗಗಳ ವೈಭೋಗ. ಕಾಲವು ಬಂದು ಎಂದಾಗ ಎಲ್ಲವೂ ಶೂನ್ಯ ಚಿತೆಯರುವ, ಎಲ್ಲ ಶೂನ್ಯ ಎಲ್ಲವೂ ಶೂನ್ಯ. ಉಳಿಯುವುದೊಂದೇ ದಾನ ಧರ್ಮ ತಂದ ಪುಣ್ಯ. ನಾಶವಾಯಿತು ನೀನೆಯೆಂಬ ನೀತಿ ನಿಜವಾಯಿತು. ಒಳಗಿನ ಕಣ್ಣನು ತೆರೆಸಿದೆಯೋ, ನನ್ನಯ ಮರ್ಮವ ತಿಳಿಸಿದೆಯೋ. ನೀನೆಂಬ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಶ್ರೀಕೃಷ್ಣ ಶ್ರೀಕೃಷ್ಣ ಮಾಧವ. ಜಗದೊಳಗೆ ಸುಖ ದುಃಖ ಎಂಬಂತಹ ಜೀವನದ ಒಂದು ಸಂತೆಯಲ್ಲಿ ಪರಮಾತ್ಮನಿಚ್ಛೆಯಂತೆ ನಡೆದು ನಾವೆಲ್ಲರೂ ಕೂಡ ಬದುಕಿ ಜೀವನವನ್ನು ಸಾಗಬೇಕು. ಮನುಷ್ಯ ನಾನು ನನ್ನದು ನನ್ನಿಂದಲೇ ಅಂತ ಬೆರಿತಾನೆ, ಸತ್ತ ಮೇಲೆ ಯಾವುದನ್ನು ಕೂಡ ಗಳಿಸಿ ಹೋಗಲ್ಲ. ಏಕೆಂದ್ರೆ ನಾವು ಬರುವಾಗ ಹೊತ್ಕೊಂಡ್ ಬಂದಿರ್ತಾನೆ ಸತ್ತ ಮೇಲೆ ಹೊತ್ಕೊಂಡು ಹೋಗೋದಕ್ಕೆ. ಬರುವಾಗ ಬೆತ್ತಲೆ ಜಗತ್ತನ್ನು ಬಿಟ್ಟು ಹೋಗುವಾಗ ಬೆತ್ತಲೆ, ಮಧ್ಯ ದಿನದ ನಾಟಕ ರಂಗದ 4 ದಿನದ ಕತ್ತಲೆ ಪ್ರಪಂಚ ಈ ಮನುಷ್ಯನ ಜೀವನ. ಯಾವುದು ಕೂಡ ನಮ್ಮ ಸಂಗಡ ಬರ್ತಕ್ಕಂತಹದ್ದಲ್ಲ. ನಾವು ಮಾಡುವಂತ ಒಳ್ಳೆ ಕಾರ್ಯಗಳು, ನಾವು ನಡೆಸುವಂತ ಒಳ್ಳೆಯ ಜೀವನ ಸತ್ತ ಮೇಲೂ ಕೂಡ ಅದನ್ನ ನಮಗೆ ಬೆಳಕಿಗೆ ತರುತ್ತೆ. ನೋಡಿ, ದೊಡ್ಡರು ಹೇಳ್ತಾರೆ, ಶರಣರ ಗುಣವ ಮರಣದಲ್ಲಿ ನೋಡು ಅನ್ನೋ ಹಾಗೆ ಒಬ್ಬ ವ್ಯಕ್ತಿಯ ಗುಣವನ್ನ ಅವನು ಸತ್ತಾಗ ಅವನ ಜೀವನದಲ್ಲಿ ನಡೆದಂತ ಒಳ್ಳೆಯ ಗುಣಗಳನ್ನ ನೆನೆಸ್ಕೊಂಡಾಗ ನೋಡಿ ಕಲಿ. ಭಗವಂತನ ಒಂದು ಪುಣ್ಯವನ್ನು ಕಲ್ಪಿಸುವಂತಹದ್ದು ನೋಡಿ, ಆ ಪರಮಾತ್ಮನ ಸಾರ್ಥಕತೆ.
ಭಗವಂತನ ಜೀವನದಲ್ಲಿ ನಮ್ಮೆಲ್ಲವ ಪರಮಾತ್ಮನ ಒಂದು ಸಾರ್ಥಕತೆಯಾದಂತಹದ್ದು ಅಂತ ಹೇಳ್ತಾರೆ. ಅದಕ್ಕೆ ಜಗದೊಳಗೆ ಭಗವಂತನ ಒಂದು ಆಶೀರ್ವಾದ ಮುಕ್ತಿಯ ಒಂದು ಪುಣ್ಯವಾದ ಅಭಯ ನಮಗೆಲ್ಲರಿಗೂ ಕೂಡ ಮುಖ್ಯವಾದ ಪಾತ್ರ ವಹಿಸುತ್ತೆ. ಜಗದೊಳಗೆ ಆ ಭಗವಂತನ ಒಂದು ಸಂಕೀರ್ತನೆ ಒಂದೇ ನಮ್ಮ ಜೀವನ ಪಾವನದಕ್ಕೆ. ಆ ಭಗವಂತನ ಒಂದು ನಾಮ ನೋಡಿ ಯಾವ ರೀತಿಯಾಗಿ ಜಯ ಪಾಂಡುರಂಗ ಪ್ರಭೋ ವಿಠಲ, ಓ ಪಾಂಡುರಂಗ ಪ್ರಭೋ ವಿಠಲ, ಜಗದಾಧಾರ ಜಯ ವಿಠಲ, ಜಗದಾಧಾರ ಜಯ ವಿಠಲ. ಜಯ ಪಾಂಡುರಂಗ ಪ್ರಭೋ ವಿಠಲ, ಓ ಪಾಂಡುರಂಗ ಪ್ರಭೋ ವಿಠಲ, ಜಗದಾಧಾರ ಜಯ ವಿಠಲ, ಜಗದಾಧಾರ ಜಯ ವಿಠಲ, ಪಾಂಡುರಂಗ ವಿಠಲ, ಪಂಡರಿನಾಥ ವಿಠಲ, ಪಾಂಡುರಂಗ ವಿಠಲ, ಪಂಡರಿನಾಥ ವಿಠಲ. ನೀಲಾಕಾರದಿ ನೀಲಿಯಾಗಿ ಭಾಸ್ಕರನಲ್ಲಿ ಕಾಂತಿಯಾಗಿ ಪ್ರಭೋ ವಿಠಲ, ಪಂಡರಿನಾಥ ವಿಠಲ, ಅರಳುವ ಹೂವಲಿ ಪರಿಮಳವಾಗಿ ಬೀಸುವ ಗಾಳಿಲಿ ನೀತವಾಗಿ ಎಲ್ಲೆಲ್ಲೂ ನೀನಿರುವೆ ತಂದೆ, ಜಗವೆಲ್ಲ ತುಂಬಿರುವೆ ತಂದೆ. ಎಲ್ಲೆಲ್ಲೂ ನೀನಿರುವೆ ತಂದೆ, ಜಗವೆಲ್ಲ ತುಂಬಿರುವೆ ತಂದೆ, ಈ ಜಗವೆಲ್ಲ ತುಂಬಿರುವೆ ತಂದೆ. ಓ ಜಯ ಪಾಂಡುರಂಗ ಪ್ರಭೋ ವಿಠಲ, ಓ ಪಾಂಡುರಂಗ ಪ್ರಭೋ ವಿಠಲ, ಜಗದಾಧಾರ ಜಯ ವಿಠಲ, ಜಗದಾಧಾರ ಜಯ ವಿಠಲ, ಪಾಂಡುರಂಗ ವಿಠಲ, ಪಂಡರಿನಾಥ ವಿಠಲ, ಪಾಂಡುರಂಗ ವಿಠಲ, ಪಂಡರಿನಾಥ ವಿಠಲ. ಅರಳುವ